ಮುಂದೆ ತಾನೆ ಆಶೀರ್ವಾದ ಮೇಲೆ ಬರ್ತಾನೆ ಸತ್ತ ಯಾರ ಬಂದ್ರ ನನಗೆ ನ್ಯಾಯ ಕೊಡೋರು ಇದ್ರ ಮುಂದೆ ಬರ್ರಿ ಮಾತಾಡ್ಬಾರಿ ಇಲ್ಲ ಅಣ್ಣ ಬಸ್ಸಿನ ಪಾಸಿನ ರಕಾಯಿ ಕೊಡ್ರಿ ಡಬಲ್ ಅದನ್ನ ಇಂಚಲ್ ಕರೆಜ್ ಅಂತಾರ ಹತ್ತೋದಿಲ್ಲ ನಮ್ಮ ನಾವು ಆ ಕರೆಸ್ಲ ಪೊಲೀಸರ್ನ ಅದು ಕಾಲೇಜ್ ಬೇಡ್ರಿ ಅದು ಕಾಲೇಜ್ ಹೋಗಲ್ಲ ಅದು ಕಾಲೇಜ್ದವ್ರ 75% ಅವ್ರಿಗೆ ಎದ್ರಿಬೇಕ್ರಿ ಇವ್ರ ಬಸ್ನವ್ರ ಅಮ್ಮನ ಕರ್ಕೊಂಡು ಹೋಗಂಗಲ್ಲ ಇಲ್ಲ ತರಬೇಕು ಸಂಚಾರ ತರಬೇಕು ಹಾಂ ಬಸ್ ಗೌರ್ಮೆಂಟ್ ಅಲ್ಲ ನಿಲ್ಲ ನಮಸ್ಕಾರ ಎಲ್ಲರಿಗೂ, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋ ಅದ್ರ ಬಗ್ಗೆ ಅಂದ್ರೆ ಇವತ್ತು ಬೆಳಿಗ್ಗೆ ಒಂದು ಪ್ರಾಬ್ಲಮ್ ಆಗಿತ್ತು, ಬಸ್ಸಿನ ಪ್ರಾಬ್ಲಮ್ ಆಗಿತ್ತು. ಬಸ್ಸಿನ ಪ್ರಾಬ್ಲಮ್ ಅಂದ್ರೆ ಬಸ್ ಸ್ಟಾಪ್ ಮಾಡಲಿಲ್ಲ, ಮೈ ಮೇಲೆ ತಂದಿದ್ದ ಸ್ವಲ್ಪ ಆಸ್ತಿದ್ದ. ಇಲ್ಲಿ ಪೊಲೀಸರು ಬಂದರು, ಒಂದು 5 ಬಸ್ ಸ್ಟಾಪ್ ಮಾಡಿದ್ವಿ. ಇನ್ನೂ ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿದ್ರೆ ಆ ಥರ ವಿಡಿಯೋ ಕ್ಲಿಪ್ ಆಗಲಿ, ಅದೇ ನಾವು ಏನೇನು ಮಾತಾಡಿದ್ದೀವಿ ಅಲ್ಲಿ ಏನೇನು ಆಗೈತಿ, ಯಾರ್ಯಾರು ಬಂದಿದ್ರು, ಎಲ್ಲ ಪ್ರತಿಯೊಂದು ಕ್ಲಿಪ್ ಮುಂದಕ್ಕೆ ಪ್ರತಿಯೊಬ್ಬರು ಕಂಡಕ್ಟರ್ ಅದಾರು, ಡ್ರೈವರ್ ಅದಾರು, ಅವ್ರು ಏನು ಮಾತಾಡ್ಯಾರು, ನಾ ಅವ್ರಿಗೆ ಏನು ಮಾತಾಡೀನಿ, ಎಲ್ಲ ಕ್ಲಿಪ್ ಅದಾವ್ರೆ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಎಲ್ಲಿ ತಪ್ಪು ಕಂಡ್ರು ಧ್ವನಿ ಹಾಕ್ಬೇಕ್ರಿ ಪ್ರತಿಯೊಬ್ರು, ಎಲ್ಲಿ ಇದು ತಪ್ಪು ಕಂಡಕ್ತದ ತಪ್ಪತ್ತು ಹೇಳ್ಬೇಕ್ರಿ, ಅದು ಪ್ರತಿಯೊಬ್ಬರ ಹತ್ರ ಬರ್ಬೇಕು. ಆ ಕಾರಣಕ್ಕೆ ಈ ವಿಡಿಯೋ ಒಂದು ಸ್ವಲ್ಪ ನೋಡ್ಕೊಂಬರ್ರಿ, ಅದ್ರ ಬಗ್ಗೆ ಎಲ್ಲ ಮಾಹಿತಿ ಗೊತ್ತಾಗತ್ತೆ. ವಿಡಿಯೋ ಕ್ಲಿಪ್ಸ ಮುಂದಾಕಿರ್ತೀನಿ, ಇವಾಗ ಸ್ಕಿಪ್ ಮಾಡಿದ್ಲ ಹೋಗಿ ನೋಡ್ಕೊಂಬರ್ರಿ. ಯಾರು ಯಾರು ಗೊತ್ತಾರ ಅಲ್ಲಿ ಹೊರಗೆ ತರಿಸಿಲ್ಲ ಕಣ್ಣಿ ಗಾಡಿ ತಂದ್ ಹೋಗ್ಬೇಕಲ್ಲ, ಒಂದ್ ಸ್ಟಾಪಿಗ್ ತರಬೇಕಲ್ಲ, ನೀ ತರಬೋದ್ಲ ತರಬೇಕು ಹೇಳುದು ಮುಂದಿತಾನೆ ಆಶೀರ್ವಾದ ಮೇಲೆ ಬರ್ತಾನೆ, ಇಷ್ಟು ರೋಡ್ ಇಟ್ಟು ಬಂದಿತಾನೆ ಮೇ ಮೇಲೆ ತರ್ತಾನೆ ಗಾಡಿ. ಇಲ್ಲ ಅಣ್ಣ ಬಸ್ಸಿನ ಪಾಸಿನ ರಕಾಯಿ ಕೊಡ್ರಿ ಡಬಲ್, ಅದನ್ನ ಡಬಲ್ ಆಗ ಹತ್ತು ಪಾಟ್ ಕೊಡ್ರಿ. ಇವಾಗ ಸರ ಸರ ಕೇಳ, ಕಾಲೇಜ್ ನಂದು 2 ಗಂಟೆಗೆ ಸ್ಟಾರ್ಟ್ ರೀ, ಕಾಲೇಜ್ ನಂದು ಕರೆಕ್ಟ್ 9:00 ಸ್ಟಾರ್ಟ್ ರೀ. ಒಂದು ಬಸ್ ಹೇಳ್ತಾರೆ, ಆಗ ಮೇಡಮ್ ಏನಂದ್ರು ಇನ್ನು ಗೋಕಾಕ್ ಬಂದಿ ಗೋಕಾಕ್ ಬಸ್ ಬಾ ಅಂತಾರೆ. ಹಾಂ ವಾಪಸ್ ಅವ್ರು ಇನ್ನೂ ಮತ್ತೊಂದು ಬಸ್ನೇ ಅವ್ರು ಮತ್ತೊಮ್ಮೆ ಇಂಚಲ್ ಕರೆಜ್ ಅಂತಾರೆ ಹತ್ತೋದಿಲ್ಲ ರೀ ಮೇಡಮ್. ಫ್ರೀ ಮಾಡ್ದ ಎಲ್ಲ ಗಾಡಿ ಫುಲ್ ಉಂಟಾವ, ಏನು ಮಾಡಕ್ ಬರಲ್ಲ ಈಗ. ಅದಾರ ಅವ್ರು ಯಾರು ಡಿಪೋದವ್ರು ಬರ್ತಾರೆ ಬರ್ಲಿ ರೀ, ನನಗೆ ನಂದು ಕಾಲೇಜ್ ಬೇಡ್ರಿ, ಅದು ಕಾಲೇಜ್ ಹೋಗಲ್ಲ. ಯಾರು ಕರ್ಸರ್ ಕರ್ಸರಿ ಆತನ ಮ್ಯಾಲ ಹಸರ್ ಇದ್ರೆ ಅಲ್ಲಿ 10 ಮಂದಿ ಆತಾರೆ ಬರ್ರಿ ವಾಪಸ್ ಹೊಸ ಗಾಡಿ. ಯಾರು ಕರ್ಸರ್ ಪೊಲೀಸ್ರ ಯಾರು ಕರ್ಸಲ ಪೊಲೀಸರು, ನಾನು ಮ್ಯಾಲ ಹಾಸಕ್ ಬಂದಿರೋ ಕೊಲಾಗ ನಿಂತಿರೋ ಅದಕ್ಕೆ ಮಾತ್ರ ಗಾಡಿ ಅಡಕಿನಿ. 10 ಮಂದಿ ಇದ್ದೆ ಸಾಕ್ಷಿ ಹೊಸನ ಹೆಚ್ಚಿಗೆ ಮಾತನ ಅಲ್ಲಿ ಯಾರು ಅಣ್ಣ ಅಷ್ಟ ಯಾರು ಏನು ಕರ್ಸರ್ ಕರ್ಸಲಿ ಸಾಹೇಬ್ರ ದಿನ ತರತ್ತೀರಿ, ದಿನ ದಿನ ಇರಕ್ಕ ನೋಡಿ ನೀ 10 ಬಸ್ ನಾವು ಮನೆ ತರಲ್ಲ ಮುಂದೆ ನಿಂತ ಅವ್ನು ತರೀದ್ರಿ, ನೀವು ಯಾಕೆ ತರಲಿಲ್ಲ ಈಗ ಹಿಂಗ ಮ್ಯಾಲ ತಂದಂಗ ಮಾಡಿ ಕ್ರಾಸ್ ಕಟ್ಟಿರ್ತಾರ. ಡಿಪೋದ ಬರ್ಲಿ ಕಪ್ರಿ ಅವ್ ಇವತ್ತು ನಾವು ನೋಡಿ ಕಾಗದ ಸಾಕಾಯ್ತಿರಿ ಅದು. ಈಗ ಸರ ಇಲ್ಲಪ್ಪ ಸರ ನಮಗೆ ನಿಮ್ಮ ಮ್ಯಾಲ ಏನಿಲ್ಲ ರೀ, ಒಂದು ಸ್ಟಾಪ್ ಅದಾವ್ರಿ ಪ್ರತಿಯೊಂದು ಕಡೆ, ಅಲ್ಲಿ ಸ್ಟಾಪ್ ಅದ್ರ ನೀವು ಹತ್ಲಿ ಬಿಡ್ಲಿ ಅಲ್ಲಿ ಮಂದಿ ಇರ್ತಾರಲ್ಲ ತರ್ಬೇಕು ಅವ್ರ ಅಲ್ಲಿ ಮಂದಿ ಇಲ್ಲ ನೀವು ಈಗ ಬಸ್ ಹೋತ್ರಿ, ಒಂದು ಬಸ್ ಹೋತ್ರಿ ಆಯ್ತು ಫುಲ್ ಐತಿ ಆಗಲ್ಲ, ಒಂದು ಬಸ್ ಹೋತ್ರಿ ಯಾವ್ದದ ವಿಜಯಪುರ ಜಮಖಂಡ್ ಯಾವ್ದು ಹತ್ರ ಅದ ಅವ್ರು ಏನಂದ್ರು ಫುಲ್ ರಶ್ ಐತಿ ನೆಕ್ಸ್ಟ್ ಬಸ್ ಬಾ ಅಂದ್ರೆ ನೀವು ಹೇಳಿ ಹೋಗ್ಬೇಕ್ರಿ ಹಂಗೆ ತರಿಬಿ. ನಾವೇನ ನಾವು ಯಾವ ಒಂದು ಬಸ್ ನಮಗೆ ಗೊತ್ತಿರ್ತೀವಿ, ಒಂದ್ ಇಬ್ರು ಹುಡುಗರು ಆದ್ರು ದಾಟೋಕಾರ ಅವ್ರು ಇಬ್ರು ಹುಡುಗರು ಇಬ್ರು ಹತ್ತಾಗ ಹತ್ತಂಗೆಲ್ಲ ಅವ್ರು ಒಟ್ಟ ಗಾಡಿನೇ ಬಣಂಗಲ್ಲ ಮುಂದೆ ಏನ್ ಮಾಡೋದ. ಅದು ಕಾಲೇಜ್ದವ್ರ 75% ಅವ್ರಿಗೆ ಎದ್ರಿಬೇಕ್ರಿ, ಇವ್ರ ಬಸ್ನವ್ರ ಅಮ್ಮನ ಕರ್ಕೊಂಡು ಹೋಗಂಗಲ್ಲ, ಸಿಕ್ಕಾಪಟ್ಟು ಹಾಕೊಂಡು ತುಂಬ ಕಾಲೇಜ್ ಕಚ್ಚಿರ್ತೀವಿ. ಏ ತರಬಿ ಏನ್ ಮಾಡ್ರಿ ಬಸ್ ತರ್ಬಾರು ಕ್ರಾಶಿಗೆ ಅದನ್ನ ಅಷ್ಟ ಅದಕ್ಕೆ ತರಬೇತ ಮುಂದಿನ ಡಿಪೋ ಎಕ್ಸಾಮ್ ಇಲ್ಲೋ ಕಾಲೇಜ್ ಡೈಲಿ ಇರೋದಲ್ಲ ಈಗ ಹಿಂಗ ಎಕ್ಸಾಮ್ ಟೈಮ್ ಹಿಂಗ ಹತ್ರ ಏನ್ ಮಾಡ್ಲ ಅದೇನ್ ಬಂದ ಡಿಪೋದ
ಅದು ರೋಡ್ ಮೇಲೆ ತಾನೆ ಏ ಅಷ್ಟೇ ತಾನೆ ರೋಡ್ ಮೇಲೆ ಹೋಗಿನ ಅವ್ರು ತರ ನಂಗೆ ಗೊತ್ತಿದ್ದ ನನಗೆ ಮೇ ಮೇಲೆ ತರ್ತಾರ ಅಂದ್ರೆ ಗಾಡಿ ಸರ್ ಏನ್ರ ನಿಮ್ಮ ಮನಸ್ಸಿಗೆ ಹಲೋ ರೀ ಹಾಂ ರೀ ಸರ್ ದೋಸೆ ಇಲ್ರಿ ದೋಸೆ ಒಂದೊಂದು ಬಸ್ ತರ್ಬೋದಲ್ರಿ ಅವ್ರು ಹಂಗೆ ನಮ್ಮ ಕಾಲೇಜ್ ಒಂದು ಟೈಮ್ ಆಗಿರ್ತದ್ರಿ ಬಸ್ ಬರ ಹಾಂ ರೀ ಇಲ್ಲ ಇಲ್ಲ ಸರ ಅದು ಇಲ್ಲ ಇಲ್ಲರಿ ಸರ ಈಗ ತರ್ಬಂದ್ ಸರ್ ಒಂದು ಎಕ್ಸ್ಟ್ರಾ ಬಸ್ ಬಿಡ್ತೀರಿ ಇಲ್ಲ ಅಂದ್ರೆ ನಮ್ಗೆ ಏನಾರ ಅನುಕೂಲ ಮಾಡ್ರಿ ಈಗೀಗ ಈಗ ಹೆಂಗೆ ಮಾಡ್ದೆ ಕೇಳಿ ಏ ಮಾಡಿಲ್ರಿ ಸರ್ ಇದು ಭಾಳ ದಿನ ಆಗಿದ್ರಿ ಸರ್ ಇದು ಸರಿ ಇಲ್ರಿ ತರ್ಬರ್ರಿ ಹಲೋ ಸರ್ ಆ ಬಸ್ಸಿಗೆ ಆಟಾದ್ರೆ ಅವ್ರು ಬಸ್ ಇದ್ದಿದ್ದು ಏನ್ ಮಾಡ್ತಾರ ಮೇ ಮೇಲೆ ತರ್ತಾರೆ ಸರ್ ಪೂರ್ತಿ ಆಶ್ರಯ ಐತೆ ಅಂದ್ರೆ ಕ್ಯಾಮ್ರಾದಾಗೂ ಅದೈತ್ರಿ ಹಾಂ ರೀ ಇವಾಗ ಅದನ್ನ ಸಮಯ ನೋಡಿದಾಗ ತಿರ್ಸ್ಕೊಂಡು ಹೋಗಿ ಗಾಡಿ ನಮ್ಗೆ ತರ್ಬೇಕ್ರಿ ಈಗ ಅನ್ಕೊತಕ ಬ್ರಾನ್ ಸರ್ ನಾವು ಹೆಂಗ ಏನು ಮಾಡ್ತೀವಿ ನೋಡ್ರಿ ಇವಾಗ ಅಲ್ಲಿ ನಿಂತವ್ರನ್ನ ಏನು ಮಾಡಿದ್ರಿ ಸರ್ ಸೈದಾಪುರ ಹೋಗಿ ಹೋಗ್ಬೇಕ್ರಿ ಇಲ್ಲಿ ಬಸ್ ರೀ ಹೋಗಿ ಕರ್ಕೊಂಬಂದ್ರೆ ನಾವು ಬಿಡ್ತೀರಿ ಹಾಂ ಸರ್ ಓಕೆ ರೀ ಈಗ ಅದು ಬಸ್ ಅವ್ರು ಹೆಂಗ್ ಮಾಡಿದ್ರೆ ಹೇಳ್ರಿ ಸೈದಾ ಸಮೀರ ನಿಂತಾರೆ ಅವ್ರು ಬಸ್ ಸ್ಟಾಪ್ ಆಗಿಲ್ರಿ ಈಗ ಒಂದ್ ಯಾವ್ದಾರ ಎರಡ್ ಬಸ್ ಅವ್ರಿ ಇಲ್ಲಿ ಯಾರ್ದ್ರ ನಮ್ಗೆ ಒಟ್ಟ ವಾಳೆ ವಾಳೆ ಸೇರ್ತೀರಿ ನಾವೇನು ಮಾಡಲ್ರಿ ನಾವೇನು ಸ್ಟ್ರೈಕ್ ಮಾಡಿ ಏನು ಮಾಡಿ ಬಿಡ್ತೀರಿ ಒಂದ್ ಬಸ್ ಯಾವ್ದು ತಿರ್ಸ್ರಿ ಇಲ್ಲ ಸರ್ ಈಗ ಒಂದ್ ಬಸ್ ತಿರುಗಿಸ್ರಿ ಒಂದಲ್ಲಿ ಸಲ್ಲು ಇಡ್ತಾಗ ಅಲ್ಲಿ ಇರ್ತಾಗ ಹೋಗಿ ಬಂದ್ಬಿಡ್ರಿ ಸಾಕು ನಮ್ಗೆ ಆಯ್ತು ಹಂಗಾರ ನಿಲ್ಸ್ಕೊಂಡ್ ನಿಲ್ತು ತೋರಿ ಆಯ್ತು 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 ಅವ್ರು ನಿಲ್ಸ್ಕೊಂಡ್ ನಿಲ್ತು ತೋರಿ ನಾವು ಆಯ್ತು ನಾವು ಹೇಳ್ರಿ ಮತ್ತೆ ನಮ್ಮ ಮಾತು ಕೇಳಂಗಿಲ್ಲ ನೀವು ನಿಮ್ಮ ಮಾತು ನಾವೇ ಕೇಳೋಣ್ರಿ ಸರ್ ನಾ ಸರಿ ರೋಡ್ ಮೇಲೆ ಸರ್ ರೋಡ್ ಮೇಲೆ ತುಡುಗ ಆಸ್ತಂದ್ರೆ ಎಲ್ಲಿದ್ರ ದರ ಮೇಲೆ ಬತ್ರಿ ಇದಾ ನಮ್ಮಿಂದ ಸರ್ಕಾರ ರೀ ನಮ್ಮಿಂದನೇ ಬಸ್ ರೀ ನಮ್ಮಿಂದನೇ ಎಲ್ಲ ಮತ್ತೆ ನಮ್ಗೆ ನೀವು ಆಸ್ತ್ರಿ ಅಂದ್ರ ಕೇಳಿ ಮಾನವತೆ ಎಲ್ಲಿ ಹೋಯ್ತೀರಿ ನಿಮಗೆಲ್ಲ ಹೇಳ್ರಿ ಸರ ಸಮೀರೋಡ್ಯಾಗ ಕ್ಯಾಮ್ರಾ ಐತ್ರಿ ಕ್ಯಾಮ್ರಾದ ಪೂರ್ತಿ ಡೀಟೇಲ್ ಆಗಿ ಬಂದತ್ರಿ ನಾವು ಹೋಗಿ ಕಂಪ್ಲೀಟ್ ಮಾಡ್ತೀರಿ ಏನು ಮಾಡ್ಕೋತೀರಿ ಮಾಡ್ಕೋರಿ ಇದ್ರ ಮೇಲೆ ಏನು ಹೇಳಂಗಿಲ್ಲ ರೀ ಈಗ ನಾವು ಏನ್ರಿ ನಿಮ್ಗೆ ಬಸ್ ತಿರುಗಿಸ್ರಿ ಅಂತ ತಿರುಗಿಸಿ ನೀವು ಮ್ಯಾಲ ಅವ್ರು ಬಸ್ ಮೈ ಮೇಲೆ ತಂದಿದ್ದು ಐತ್ರಿ ರೆಕಾರ್ಡಿಂಗ್ ಎಲ್ಲ ಐತ್ರಿ ನಾವೇನು ಮಾಡ್ಬೇಕು ಮಾಡ್ಕೋತೀರಿ ಈಗ ತೋರಿ ಕಟ್ ಮಾಡಿರಿ ಅವ್ರು ಸರ್ ಕಟ್ ಮಾಡಿರಿ ಅವ್ರು ರೋಡ್ ಮೇಲೆ ಇಟ್ಟ ನಿಂತ್ರಿ ಬಂದ ಇಟ್ ನಿಂತ್ರು ಬಂದ್ ಮೇ ಮೇಲೆ ತರ್ತಾರಂದ್ರೆ ಹೆಂಗ್ರಿ ಇಲ್ಲಿ ಪಾಪರ್ ಎಲ್ಲ ಬಸ್ ಗೋರ್ಮೆಂಟ್ ಅವ್ರಲ್ಲೇ ಗೋರ್ಮೆಂಟ್ ಅಲ್ಲೇ ಕಾಶ್ಮೀರ ಗೋರ್ಮೆಂಟ್ ಅಲ್ಲೇ ಅದ ಬಸ್ ಗೋರ್ಮೆಂಟ್ ಅಲ್ಲೇ ನಿಲ್ರಿ ಅಣ್ಣ ಬಸ್ ಎಲ್ಲ ಸ್ಟ್ರೈಕರ್ ಸ್ಟ್ರೈಕರ್ ಇವರ್ ಸ್ಟ್ರೈಕರ್ ಇವರ್ ಸ್ಟ್ರೈಕ್ ಸರ ಒಂಬತ್ತುವರೆಗೆ ಹೋಗಿ ಬರೋ ಬಸ್ ಹತ್ತು ಗಂಟೆಗೆ ಹೋದ್ರೆ ಹೆಂಗ್ರಿ ನಮ್ಮ ಅದಾರಿ ಅವರು ಬಿಡಬೇಕು ದಾರಿ ಬಿಡ್ರಿ ಹೋಗವ್ರ ಒಂದು ಲಿಮಿಟ್ ಲಿಮಿಟ್ ಇದೈತಿರ್ಲ ಇದ್ಗೊಳ ಲಿಮಿಟ್ ಲಿಮಿಟ್ ಹಾಕ ಒಂದು ಜಾಸ್ತಿ ಹಾಕಂಗಿಲ್ರಿ ಇಲ್ಲಾಂದ್ರೆ ಉಯ್ಯ ತಗೋದ್ರೆ ಎಲ್ಲರೂ ಹೋಗೋದು ಬಸ್ ಮೂರ್ ಬೀಳ್ರಿ ಅದು ಲಿಮಿಟ ಲಿಮಿಟ ಇಲ್ಲಾಂದ್ರೆ ಫುಲ್ ರಶ್ ಮಾಡ ಫುಲ್ ರಶ್ ಸಾಹೇಬ್ರ ಸಾಹೇಬ್ ರೋಜ್ ಆತನ್ರಿ ಈ ದೀಪೋದ ಬಗ್ಗೆ ಅವ್ರಿಗೆ ಮ್ಯಾಟ್ರ್ ಅಲ್ರಿ ಯಾವ್ದು ಕಾರಣ ಮಧುಬಾವಿ ಮಾಲಿಂಪುರ ಕೇಳ್ರಿ ಮಾಲಿಂಪುರ ಮಾರಾಪುರ ಮಧುಬಾವಿ ಕನ್ನಟ್ಟಿ ಈ ಮೂಡ್ಲಿಗೆ ಒಂದು ವರ್ಷ ಅದು ಗುದ್ದಾಡಿದ್ರಿ ಡಿಪ್ ಡಿಪೋಕ ಅವ್ರು ಬಿಡ್ಲಿಲ್ರಿ ಹಾ ಇಲ್ಲಿ ಸ್ಟ್ರೈಕ್ ಮಾಡಿದ್ ಅಂದ್ರ ಮರ್ದಿನ ಬಸ್ ಹೊಸ ಬಸ್ ಸ್ಟ್ರೈಕ್ ಮಾಡ್ರ ಮರ್ದಿ ಹೊಸ ಬಸ್ ಬರ್ತೈತ್ರಿ ಅದಕ್ಕೆ ಏನು ಮಾಡಿದ್ರಿ ಆಗ್ಲಿ ಗಪ್ರಿ ಎಲ್ಲಾರು ತ್ರಾಸ ಅವರು ತ್ರಾಸ ಆಗ್ಲಿ ಗಪ್ರಿ ಇದ ತ್ರಾಸ ಆಗ್ಬೇಕ್ರಿ ನಮ್ಗೆ ಅಟ್ಟ ತ್ರಾಸ ಹೆಂಗ್ರಿ ಈಗ ಹೋತ್ರ ಬಸ್ ಎಂಟು ಮಂದಿ ಕೂಡ್ರಿ ಇದು ರಶ್ ಅದು ರಶ್ ಮುಂದಿನ ರಶ್ ಪ್ರತಿಯೊಬ್ರು ರಶ್ ತೀರ ನಾವು ಕಲಸ್ ಬೇಡೋಣ ನೀ ಹೇಳ್ಬಿಡೋಣ ಪ್ರತಿಯೊಂದು ಬಸ್ ರಶ್ ಅಂದ್ರೆ ನಾವು ಕಲಸ್ಕೊಂಡು ಬೇಡ್ರು ಬೇಡ್ರಿ
ಅಜ್ರಿ ಕುಂಡ್ಲಿಕ್ಕ ಏನೋ ಮನೆ ಇಲ್ರಿ ಅಲ್ಲಿ ಹೋಗಿ ಇದನ್ ಬಲ್ರಿ ಬಸ್ ರೀ ನಾ ಏನ್ ಯಾವ್ದು ಒಂದ ಬಂದ್ರಿ ಏನು ಕೇಳಿಲ್ಲ ಈಗ ಬಸ್ ಕಾಲೇ ನೀವು ಬೇಕಾದಂಗ್ ತರಬೇಕು ಅಂತ ರೀ ಈಗ ಸ್ಟಾಪ್ ಇದ್ದಾರೆ ತರಬೇಕಣ್ಣ ಈಗ ನೀವು ಬಸ್ ಲಿಮಿಟ್ ಆಗಲಿ ಎಷ್ಟು ಸೀಟ್ ಅದಾವ್ರ ಸೈಡ್ ಇಲ್ಲ ಯಾಕ್ರಿ ಮೇಡಮ್ ಗಾಡಿ ತೆಗಿತೀರಿ ನಿಂತಾಳ್ರಿ ಬ್ಯಾರೆ ಬಸ್ ರೀ ಬ್ಯಾರೆ ಬಸ್ ನಿಂತಾಳ್ರಿ ಇಲ್ಲಿ ಬ್ಯಾರೆ ಬಸ್ ನಿಂತಾಳ್ರಿ ಇಲ್ಲಿ ಹತ್ತದಲ್ರಿ ತರಬ ನಿಮ್ಮ ಹತ್ತು ಬಸ್ ತರಬೇಕ್ರಿ ಒಂದ್ ಬಸ್ ಅಟ್ಟತೀರಿ ನೀವು ಹೋಗಕ್ ಹತ್ತದ್ ಬ್ಯಾಡ ಅಂದಿಲ್ರಿ ಅಲ್ಲಿ ಸ್ಟಾಪ ಮಾಡಿಲ್ರಿ ಅವ್ರ ಬಸ್ ನಿಮ್ ಡಿಪ್ಪೋ ಗಾಡಿನ ಅದ ಡಿಪ್ಪೋ ಮಾಡೋ ನಡ್ರಿ ಇಲ್ರಿ ನಮ್ದ ನಮ್ ಯಾರ ರೋಡಿಗೆ ಪ್ರಾಬ್ಲಮ್ ಐತಿ ನಮ್ಗೆ ಬಸ್ ಪ್ರಾಬ್ಲಮ್ ಐತಿ ನಾವೇ ಗೊತ್ತಾಗ ಬಸ್ ಯಾವ್ದು ಬಿಡಂಗ್ರಿ ಮುಂದೆ ನಿಮ್ಮ ದೇವ್ರಿ ಏನಾದ್ರೆ ಬಸ್ ಸ್ಟಾಪ್ ಮಾಡೋರು ಮೇನ್ ಹತ್ರ ಏನ ಅಲ್ಲಿ ಸ್ಟಾಪ್ ಅಟ್ಟು ಬಸ್ ಎರಡು ಬಸ್ ಸ್ಟಾಪ್ ಮಾಡಿದ್ದಾನ ಸ್ಟಾಪ್ ಮಾಡಿದ್ದು ಇವ್ರು ಬಸ್ ಸೈಡ್ ಹಾಕಿ ಸೈಡ್ ತರಬಿಲ್ಲ ಸೈಡ್ ತಗೋತಾನ ಹಾಕ ಹೊಡೆದ ಗಾಡಿ ಈಗ ಡಿಪೋದಾರಿಗೆ ಫೋನ್ ಹಚ್ಚಿದಿರಕ್ಕ ಅಲ್ಲಿ ಹಿಂದೈತ್ರ ಈಗ ಎರಡ್ ಈಗ ಎರಡ್ ಬಸ್ ತರಬೇತಿ ಅಲ್ರಿ ಎರಡ್ ಬಸ್ ತರಬೇತಿ ಅಲ್ಲಿ ಹಿಂದ ಈಗ ಬಸ್ ತರಬೇತಿ ಅನ್ನ ತರ ಬಂದ್ರೆ ತರಬಿಲ್ಲರಿ ಹಂಗ ಹಿಡಿದ ಮಾಡ್ತಾರ್ರಿ ಹಂಗ ಹಿಡಿದ ಮಾಡ್ತಾರ ಇಲ್ಲಿ ಬಂದ್ ತರಬಂತ ಅಲ್ಲೇ ಸಾಯ್ ತೋತ್ ಮಾತನ ಅಂತ ಇದನ್ ಮಾಡ್ತಾರ ಮೇಡಮ್ ಸರಿ ಒಂದೇ ಪರ್ಮಿಷನ್ ಇಲ್ಲ ರೂಲ್ ಟೇಕ್ಯೂ.
ನೀವೆಲ್ಲ ವಿದ್ಯಾರ್ಥಿಗಳಿದ್ದೀರಿ, ಹಂಗೆಲ್ಲ ಮಾಡಬಾರ್ದು. ನೀವು ವಿದ್ಯಾರ್ಥಿ ಜನರಿಗೆ ಸಹಾಯ ಮಾಡಿಸಿ ಬಸ್ ತರಿ ಬಂದ್ರೆ ಯಾರೋ ಸ್ಟ್ರೈಕ್ ಮಾಡಿ ಸ್ಟ್ರೈಕ್ ಮಾಡಿಲ್ಲ, ಯಾರು ತರಬಿಲ್ಲ. ನೀವು ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ. ನಮ್ಮ ಸ್ಟಾಪಿಗೆ ಸ್ಟಾಪ್ ಆಗಿಲ್ಲ, ಅಲ್ಲಿ ಎಲ್ಲಾರು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಅದಾರು. ಗಾಡಿ ಒಂದ್ ತಿರುಗಿಸಿ ಅದನ್ನ ಗಾಡಿ ಸ್ಟಾಪ್ ಮಾಡ್ರಿ ಮಾಡ್ರಿ ಅಂದ್ಬಿಟ್ಟ ಹೆಂಗಾದ್ರೆ ಸ್ಟೂಡೆಂಟ್ ಆದ್ರೆ ಅವ್ರ ಸರ್ಕಾರ ವ್ಯವಸ್ಥೆ ಇರ್ತೈತಿ, ಹಂಗ್ ಬಸ್ ನಿಲ್ಸ್ಬಾರ್ದು. ನನ್ ಮಾತು ಕೇಳ್ರಿ, ಅವ್ರು ಯಾರದಾರ ಅವ್ರ ಡಿಟೇಲ್ ತಗೊಳ್ರಿ ನೀವು. ಅವ್ರ ಬಸ್ಸಿನ ಗಾಡಿ ಎಲ್ಲ ಡಿಟೇಲ್ ಇರ್ತೈತಿ. ಡಿಪೋ ಹೋಗ್ರಿ, ಹೋಗಿ ಮಾತಾಡ್ರಿ. ನೀರಲ್ಲಿ ಎಲ್ಲರಿಗೆ ತೊಂದ್ರೆ ಆದ್ರೆ ನೀವು ವಿದ್ಯೆ ಕಲ್ತು ಏನ್ ಸರ್ ಕೇಳ್ರಿ. ಅವ್ರು ಡಿಪೋದವ್ರು ವಿಜಯ ಕಲ್ತಿದ್ರು ವಿಜಯ ಕಲ್ತಿದ್ರೆ ನಮಗೂ ರೌಡಿ ಸಮಲ್ರೆ ರೌಡಿ ನ್ಯಾಯ ಕೇಳೋರ್ಗೆ ರೌಡಿ ಅಂದ್ರ ನೋಡು. ನ್ಯಾಯ ಕೇಳಕ್ ರೀತಿ ನೀತಿ ರೀತಿ ಅವ್ರಿಗೆ ಪರಿಸ್ಥಿತಿ ಗೊತ್ತಾಗದ್ರೆ ಅವ್ರನ್ನ ಕ್ವಶನ್ ಕೇಳಿದ್ರೆ ಅವ್ರ ನಂಗೆ ಆಸರ ಕೊಡ್ರಿ. ಅವ್ರ ಆಸರ ಕೊಟ್ರೆ ನನಗ ನಾ ಏನಂತಿಲ್ಲ ನೋಡಿ. ಬರೇ ಬಸ್ ಸೈದಾಪುರ್ತಕ ಒಂದು ಬಸ್ ತಿರುಗ್ರಿ ಅಂತ ಅಂದಿದ್ದಕ್ಕೆ ನೀ ಏನ್ ಆಗೋತಿ ಮಾಡಪ್ಪ, ಸ್ಟಾಪ್ ಮಾಡ್ರಿ ಮಾಡು. ಹನ್ನೆರಡಕ್ಕೆ ಎಕ್ಸಾಮ್ ಮಾಡಿ ನೀವೇ ಹೇಳ್ರಿ ಅಂತ ಮಾಡ್ರಿ. ಆಮೇಲೆ ಒಂದು ವ್ಯವಸ್ಥೆ ಯಾವಾಗ ಹೋಗಿದ್ರೆ ಹೋಗೋದ್ರೆ ಎಕ್ಸಾಮ್ ಕಾಲಲ್ಲ ಕೈ ಕೈ ಕಾಲು ಕಾಲ ಅಲ್ಲಿ ಎಕ್ಸಾಮ್ ಹ್ಯಾಂಗ್ ಹೋಗಿದ್ರೆ ಈ ಕಾಲ ಈಗೇನು ನೋಡ್ರಿ ಆಕಾರ, ಒಂದು ಎರಡು ಮಾತು ಹೇಳ್ರಿ. ಅವು ಕೆಲವೊಂದು ಕ್ಯಾಮ್ರಾದಾಗ ಶೂಟ್ ಆಗಿಲ್ರಿ. ಅವ್ರಿಗೇನೋ ದೇವ್ರಿಗೋ ಇಲ್ಲಿ ಊರಿಗೆ ಹೊಂಟ್ರಿ ಅಂತ್ರಿ. ಅವ್ರಿಗೆ ಹೋಗಿ ಬರಕ್ಕೆ ಲೇಟ್ ಆಗತ್ತೈತ್ರಿ. ಆ ಕಾರಣಕ್ಕೆ ನಾವು ಬಸ್ ಬಿಡ್ಬೇಕಾತ್ರಿ. ಅಲ್ಲಿ ನಮಗೆ ಆ ಸಮಸ್ಯೆ ಅವ್ರಿಗೆ ಇಂಪಾರ್ಟೆಂಟ್ ಅಲ್ರಿ. ತಮಗೆ ಲೇಟ್ ಆಗೈತಿ, ತಮ್ಮ ಹೋಗಿ ಬರಕ್ಕೆ ಲೇಟ್ ಆಗೈತೆ ಅಂತೇಳಿ ಅವ್ರು ಚಿಂತ್ರಿ. ನಮ್ಮ ಜನ ಈ ಥರ ಯೋಚನೆ ಮಾಡೋದಕ್ಕೆ ವ್ಯವಸ್ಥೆ ಈ ಥರ ಐತ್ರಿ. ಅವ್ರು ಬಂದು ಸಪೋರ್ಟ್ ಮಾಡ್ಬೋದ್ರಿ, ಸಪೋರ್ಟ್ ಮಾಡೋದಿಲ್ಲರಿ ಅವ್ರಿಗೆ ಅವ್ರದ್ದೇ ಹಚ್ಚ್ರಿ. ಈಗ ಸರ ನೀವೆಲ್ಲ ಡಿಟೇಲ್ ತಗೊಳ್ರಿ, ಇದು ಬಸ್ಸಿಂದೆಲ್ಲ ಡಿಟೇಲ್ ತಗೊಳ್ರಿ. ಅಲ್ಲಿ ಹೋಗ್ರಿ ಸ್ಟ್ರೈಕ್ ಏನು ಮಾಡಿ ನಾ ಏನ್ ಅನ್ನಕತ್ತೀರಿ? ಒಂದ್ ಬಸ್ ಜಮೀನು ಹೋಗಿ ಬಂದ್ರಿ ಬರ್ಕೊಂಡ್ರಿ, ನಾ ಸಾಹೇಬ್ ಒಟ್ಟು ಬಸ್ ಹೋಗ್ರಿ. ನಾ ಏನು ತೊಂದರೆ ಮಾಡಿ ಬರ್ಕೊಂಡ್ ಬಂದ್ರಿ ಹೋಗ್ರಿ.
ಇಷ್ಟು ಮೀರಿ ನಾವು ಏನು ಮಾತಾಡಂಗಿಲ್ಲ. ಅಲ್ಲಿ ಹೋಗಿ ಬಸ್ ಹೋಗಿ ಇಲ್ಲಿ ನಿಂತಿದ್ರ ಯಾನ ಸತ್ತ ಯಾರ ಬಂದ್ರ ನನಗೆ ನ್ಯಾಯ ಕೊಡೋರು ಇದ್ರ ಮುಂದೆ ಬರ್ರಿ ಮಾತಾಡ ಬರ್ರಿ ಮತ್ ನಿಮ್ನ ಬಿಡ್ಲ ಈಗ ನಿಮ್ನ ಬಿಡ್ಲ ಈಗ ಅದು ಹೋದ್ರೆ ಅದೇನ ಜಮಖಂಡಿಗೆ ಹೋಗಲ್ಲ ನಾನು ಗಾಡಿ ಹತ್ತಾವ್ ಜಮಖಂಡಿಗೆ ಹೋಗಲ್ಲ ಡಿಪೋದ ಡಿಪೋದ ಈಗ ಕಾಲ್ ಮಾಡಿ ಬರ್ಲಿ ಸರ್ ಏನಪ್ಪ ಹೊಸ್ಕೊಳ್ಳಿ ಅನ್ನೋದು ನಾನು ನೋಡ್ರಿ ಕರ್ತವ್ಯಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ ಸರ್ಕಾರಿ ಕರ್ತವ್ಯಕ್ಕೆ ತೊಂದರೆ ಅಂತೇಳಿ ಫೋನ್ ಹತ್ರ ಪೊಲೀಸರು ಬರ್ತಾರೆ ಏನು ಫೋನ್ ಎತ್ತುಕೊಳ್ಳಿ ಫೋನ್ ಮಾಡ್ರಿ ಈಗ 100 ಮಂದಿ ಫೋನ್ ಮಾಡ್ಬೇಡ್ರಿ ಹೇಳ್ತೀರಿ ಈ 100 ಮಂದಿ ನಾ ತರ್ಸಿದ್ರೆ ಮಾಡಂಗಿಲ್ರಿ ಸದಾಪುರ ಪ್ಯಾಟಿ ಟ್ರಾಫಿಕ್ ಬಸ್ ಹೋಗಿ ಈಗ ಬೇಲ್ರಿ ಉಲ್ಟಾ ಹೋಗ್ಲಿ ಕರ್ಕೊಂಬಲ್ರಿ ಆಟೋ ಬಸ್ ಹೋಗ್ಲಿ ಪೊಲೀಸ್ ಜಮಖಂಡಿ ಬಸ್ ಯಾವ್ದೈತಿ ಅವ್ರು ಅವ್ರ ಬಸ್ ಅವ್ರ ಏನಾದ್ರು ಮೇಡಮ್ ಇದ್ದವ್ರ ಏ ಏನ್ ಬಸ್ ಐತಿ ನೀವು ಆ ಬಸ್ಸಿಗೆ ಬರೋದ್ರ ಓಕೆಪ್ಪ ಅದು ಬಸ್ ಐತಿ ಅದಕ್ಕೂ ಬರ್ತೀವಿ ಓಕೆ ಅಂದ್ರೆ ಒಂದ್ಸಲ ಜಾಗಿದ್ರೆ ಇವ್ರು ಇವ್ರ ಬರಾತಾರ ಭಯಂಕರ ಬಿಡದಾರೆ ಮ್ಯಾಕ್ಸಿಮಮ್ ಅಂದ್ರೆ ಒಂದ್ 40-50 ಇರ್ಬೇಕ್ರಿ 40 ಇಲ್ಲಿ ತಂಡ ಬಂದ್ರು ಮೈ ಮೇಲೆ ತರ್ತಾರ ಅಂದ್ರೆ ಹೆಂಗ್ರಿ ಅವ್ರು ಅದಕ್ಕ ಯಾವ್ದಕ್ಕೆ ಇಲ್ಲಿ ಕೇಳಕ ಬಂದಿವ್ರಿ ಅಷ್ಟಾಗ ಅವ್ರು ಇದ್ದವ್ರು ಇಲ್ಲ ನಮ್ಗೆ ತರ್ಬೋದಿಲ್ಲ ನಮ್ದು ಲಿಮಿಟ್ ಐತಿ 8 ಸೀಟ್ ಅದಾವ್ರು ಸೀಟ್ ಐತಿರ್ಲ ಲಿಮಿಟ್ ಐತ್ರ ಲಿಮಿಟ್ ಹಾಕ್ರಿ ಓವರ್ ಲಿಮಿಟ್ ಬೇಡ್ರಿ ಓವರ್ ಲಿಮಿಟ್ ಹಾಕ್ಯಾರ ಅಂದ್ರೆ ಎಲ್ಲರೂ ಕರ್ಕೊಂಡೋಗ್ರಿ ಲಿಮಿಟ್ ಐತಿರ್ಲ ಒಬ್ರು ಲಿಮಿಟ್ ಮೇಲೆ ಒಬ್ರು ಹಚ್ಬೇಡ್ರಿ ಲಿಮಿಟ್ ಹತ್ತಿರ ಲಿಮಿಟ್ ಇಲ್ರಿ ಲಿಮಿಟ್ ಮೇಲೆ ಹಚ್ಬೇಡ್ರಿ ವಾಪಸ್ ಅದು ಸರ ಅಣ್ಣ ನಾವು ಡೈಲಿ ಅಡ್ಡಾಡ್ತೀವ್ರಿ ಅಣ್ಣ ಇವತ್ತು ಈಗ ಹತ್ರಿ ನಾವ್ ಡಿಪೋ ಮಾತಾಡ್ತಾನ ಎಲ್ಲಾ ಬಸ್ ಒಂದ್ ಯಾರ್ ಬಸ್ ನಿಂತವ್ರಿ ಇಲ್ಲಿ ಒಂದ್ ಬಸ್ ವಾಪಸ್ ತಿರುಗಿಸ್ರಿ ಒಂದ್ ಬಸ್ ತಿರುಗಿಸ್ರಿ ಅವ್ರ ಒಂದ್ 4 ಜನ ಅವ್ರ 4 ಜನ ಕರ್ಕೊಂಡ್ ಬಂದ್ಬಿಡ್ರಿ ನಾ ನಿಮ್ ಏನು ಕೇಳಂಗ ಈಗ ನಾಳೆ ಒಂದು ಲೋಕಲ್ ಬಸ್ ಇಲ್ರಿ ಭಯಂಕರ ಸೀಟ್ ಇಲ್ಲ ರಶ್ ತರಿ ನಮ್ಗೆ ಸೀಟ್ ಇನ್ನೊಂದು ಬಸ್ ಗೋಕಾಕಿ ಬಿಡತ್ತೆ ಗೋಕಾಕ್ ಬಸ್ಗಳು 2-3 ಆಟೋ ಅದಾರೆ ಅವು ಹೆಂಗ್ ಬರ್ತಾವತ್ತೆ ಸರ್ ಒಂದ್ರಿಂದ ಒಂದ್ ಹೆಂಗ್ ಬರ್ತಾರ ಹಾಕ್ತಿರ್ ಸರ ಇದೇ ತರ ಮುಂದ ಆದ್ರೆ ಹೆಂಗ್ರಿ ಸರ ಸರ ಫೈನಲಿ ಇಷ್ಟ ಆಯ್ತು ರೀ ಅದ ಅಲ್ಲಿ ನಡೆದ ಸ್ಟೋರಿ ಏನಂದ್ರ ಇಷ್ಟ ರೀ ಏನಿಲ್ಲ ಅಲ್ಲಿ ಜಗಳ ಆಗ ಕಾರಣ ಅದು ನಾವು ಬಸ್ ತರ್ಬಿದ ಕಾರಣ ಏನಂದ್ರ ಆ ಬೆಳಗ್ಗೆ 8:00 ಬಂದಿರ್ತೀನಿ ರೀ 8:00 ಅಂದ್ರೆ ಕಂಟಿನ್ಯೂ 3 ಬಸ್ ಅದಾವ ಕಂಟಿನ್ಯೂ 1x1x1 ಬರ್ತಾವ್ರಿ ಫಸ್ಟಕ್ಕೆ 2 ಬಸ್ ತರಲಿಲ್ಲ ಅವ್ರು ಏನಾದ್ರು ನೆಕ್ಸ್ಟ್ ಬಸ್ ಐತಿ ಅಂತ ಹೇಳುವಾದ್ರ ಆಯ್ತು ನೆಕ್ಸ್ಟ್ ಬಸ್ಸಿಗೆ ಹೋದ್ರ ಆಯ್ತಂತೇಳಿ ಗಪ್ಪ ಇದಾರೆ ಅದು ಇನ್ನೊಂದು ನಮ್ಮ 3ನೇ ಬಸ್ ಏನಾಯ್ತು ಅದು ಆದ್ಮೇಲೆ ಮ್ಯಾಕ್ಸಿಮಮ್ ಒಂದು ಅವರ್ ಬಿಟ್ಟು ಒಂದು ಬಸ್ ಐತಿ ಅಣ್ಣಕತ್ತಾಗ ಬಸ್ ಇಲ್ರಿ ನಾವು ಮತ್ತು ಏನಿರೋ ಎಲ್ಲ ಒಂದು ಸ್ವಲ್ಪ ಕೈ ಮಾಡಿ ತರಬಾರ ಅನ್ನೋದು ಅರ್ಥ ಆಯಿತು ಒಂದು ಸ್ವಲ್ಪ ಮಧ್ಯ ಹೋಗಿ ನಿಂತೀವಿ ಮಧ್ಯ ಅಂದ್ರೆ ಪೂರ್ತಿ ಮಧ್ಯಲ್ಲ ಒಂದು ಸ್ವಲ್ಪ ಒಳಗೆ ನಿಂತೀವಿ ರೋಡೊಳಗ ಅವ್ರಿದ್ದವ್ರು ಮೈಮೇಲೆ ಬಸ್ ತಂದಿದ್ದನ್ನು ಮೈಮೇಲೆ ಬಸ್ ತಂದಂಗೆ ಮಾಡಿ ಹೊಡೆದು ಬಿಟ್ರಿ ಅವ್ರು ಒಂದು ಸ್ವಲ್ಪ ಆಗಿದ್ರೆ ಆಸೆ ನನಗೆ ಮೈಮೇಲೆ ಆಸೆ ಬಿಡ್ತಿರೋ ಮತ್ತು ಇವ್ರಿಗೆ
ಯಾರು ಕೊಡೋದು ಅದಕ್ಕೆ ರೀ, ಬಸ್ ಸ್ಟಾಪ್ ಮಾಡ್ಬೇಕು, ಬಸ್ ಸ್ಟಾಪ್ ಮಾಡಿ ನಮ್ಮ ನಡ್ಸ್ಕೊಂಡು ಹೋಗ್ಬೇಕು, ಇದೇ ಕಾರಣಕ್ಕೆ ಅವ್ರಿಗೆ ಪೇಮೆಂಟ್ ಕೊಡ್ತಾರೋ, ಇದೇ ಕಾರಣಕ್ಕೆ ಅವ್ರನ್ನ ಕೆಲಸ ಇಟ್ಕೊಂಡಾರೆ. ಅದನ್ನ ಬಿಟ್ಟು ನಮ್ಮ ಮೈ ಮೇಲೆ ತರದು ಬಸ್, ನಾನು ಒಂದು ಜನಸಾಮಾನ್ಯ, ನಾನು ಮೈ ಮೇಲೆ ತಂದಾರಂದ್ರ ಇನ್ನೊಮ್ಮೆ ನಿಮ್ಮ ಮೈ ಮೇಲೆ ತರ್ಬೋದು. ಇನ್ನೊಂದು ತಪ್ಪು ಕಂಡಲ್ಲಿ ದೊಣಿ ಹತ್ಬೇಕ್ರಿ, ಯಾವುದು ಆಗಲಿ ಏನಾಗಲಿ ತಪ್ಪಾಯ್ತು ತಪ್ಪು ಇದ್ರೆ ತಪ್ಪು ಅಂತ ಹೇಳ್ಬೇಕ್ರಿ. ಫೈನಲಿ ಇಷ್ಟ ಆಯ್ತರಿಂದ ಆಮೇಲೆ ಪೊಲೀಸರು ಅವ್ರು ಬಂದರು, ಬಂದು ಏನಂದ್ರು ಇಲ್ಲ ತಮ್ಮ ಬಿಟ್ಬಿಡ್ರಿ ನಿಲ್ಲೇ, ನಾವು ಹೋಗಿ ಡಿಪೋದವ್ರ ಜೊತೆ ಮಾತಾಡ್ತೀನಿ, ನಿಮಗೆ ಒಂದು ಎಕ್ಸ್ಟ್ರಾ ಬಸ್ ಬಿಡು ಬಿಟ್ಟು ವ್ಯವಸ್ಥೆ ಮಾಡ್ತೀನಿ, ಇದು ಈ ಥರ ಇನ್ನೊಮ್ಮೆ ಆಗಲ್ಲ ನಾ ಡಿಪೋದಾಗ ಹೇಳ್ತೀನಿ, ಇದಿಲ್ಲೇ ಬಿಟ್ಬಿಟ್ರೆ ಇಲ್ಲೇ ಮುಗಿಸ್ಬಿಟ್ರೆ ವಾಪಸ್ ಅದೇನಾಗುತ್ತೆ ನಾ ಅದನ್ನ ಬಗೆಹರಿಸ್ತೀನಿ ಅಂತಂದ್ರು. ಪೊಲೀಸರು ಅಂದರೆ ಅವರು ಬೆಸ್ಟ್ ಎದುರಿಸ್ತಾರೆ, ಅವ್ರು ಬಂದು ಇಷ್ಟೆಲ್ಲ ಬಗೆಹರಿಸಿದ್ರು. ಅವರಿಗೆ ಈ ವಿಡಿಯೋ ಮೂಲಕ ಥ್ಯಾಂಕ್ಸ್ ಯಾವ್ದಂದ್ರೆ ನೀವು ಅಷ್ಟು ಬಂದು ನಮ್ಗೆ ಹೆಲ್ಪ್ ಮಾಡಿದ್ರೆ ಥ್ಯಾಂಕ್ಸ್ ರೀ. ಫೈನಲಿ ಇಷ್ಟ ಆಯ್ತರೆ ನಂದು ಏನಾದರೂ ಈ ವಿಡಿಯೋದಾಗ ಅಂದರೆ ಈ ಇದು ಮಾಡೇನಿ ವಿಡಿಯೋ, ಇದು ವಿಡಿಯೋ ಮಾಡೋಕೆ ಉದ್ದೇಶ ಏನ್ರಿ, ನೆಕ್ಸ್ಟ್ ಎಲ್ಲಿ ಇಂಥ ತಪ್ಪಾಗಬಾರ್ದು ಅನ್ನೋದು ಒಂದೇ ಕಾರಣ ರೀ. ಇವಾಗ ಅವರು ಬಸ್ ತರ್ಬಲ್ಲ ಹೊಡಿತಾರೆ, ಸ್ಟಾಪ್ ಮಾಡಂಗಿಲ್ಲ ರೀ, ಸ್ಟಾಪ್ ಇದ್ರು ಸ್ಟಾಪ್ ಮಾಡಂಗಿಲ್ಲ, ಅದು ಸ್ವಲ್ಪ ಅವ್ರು ಎಚ್ಚರಿಕೆ ಆಗ್ಬೇಕ್ರೆ. ಈ ಥರ ನಾವು ಮಾಡಬಾರ್ದು, ನಾವು ಕೆಲಸಕ್ಕೆ ಇಟ್ಟಿದ್ದಾಗಿದೆ ಈ ಜನಸಾಮಾನ್ಯರನ್ನ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳದ ಬಿಡಾಕ ತಿಳ್ಕೊಬೇಕ್ರಿ ಅವ್ರು. ಆ್ಯಕ್ಚುಲಿ ಸದ್ಯದಂಗ್ರೆ ಸಿಕ್ಕಾಪಟ್ಟೆ ಈದಂಗ ಸಿಕ್ಕಾಪಟ್ಟೆ ಆಗದ್ರೆ ಸ್ಟಾಪ್ ಮಾಡಂಗಿಲ್ಲ ರೀ. ಇವತ್ತು ಬೆಳಗ್ಗೆ ಅಲ್ಲಿ ಆಗಿ ಬತ್ತರು ಸಾಯಂಕಾಲ ಸಾಯಂಕಾಲ ರೀ, ಮತ್ತು ಬಸ್ ಸ್ಟಾಪ್ ಮಾಡಿಲ್ಲ ರೀ, ನಾಕದಾಗ್ರಿ ಗೋಕಾಕ್ ನಾಕದಾಗ್ರಿ, ಇಲ್ಲಿ ಮತ್ತು ಬಸ್ ಸ್ಟಾಪ್ ಮಾಡಿಲ್ಲ. ಇಂಥವೆಲ್ಲ ಸಮಸ್ಯೆ ಆಕವ ಅವ್ರು ತಿಳ್ಕೊಬೇಕ್ರಿ, ತಿಳ್ಕೊಂಡು ಒಂದು ಸ್ವಲ್ಪ ಕೆಲಸ ಮಾಡಬೇಕು. ಈ ವಿಡಿಯೋ ಮುಖಾಂತರ ಅವ್ರು ನೋಡಿದ್ರು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಹಿಂಗೆಲ್ಲ ಸಮಸ್ಯೆ ಆಕವು. ನಮ್ದು ಕಾಲೇಜ್ ಟೈಮ್ ಇರ್ತೈತಿ, ಅಲ್ಲಿ 75% ಹಜರಿ ಕೊಡ್ಬೇಕು ನಾವು ಅಟೆಂಡೆನ್ಸ್, 75% ಹಜರಿ ಕೊಡ್ಬೇಕು ರೀ, ಇವ್ರು ಸ್ಟಾಪ್ ಮಾಡಲ್ಲ ಇನ್ನು ಸಿಕ್ಕಾಬಿಡೋ ಸಮಸ್ಯೆ ರೀ. ಸ್ವಲ್ಪ ಅವ್ರು ಅರ್ಥ ಮಾಡ್ಕೊಂಡು ಒಂದು ಸ್ವಲ್ಪ ಸ್ಟಾಪ್ ಮಾಡಿ ಹೋಗ್ಬೇಕು. ಈ ವಿಡಿಯೋ ಹಾಕಕ್ಕೆ ಅದ ಉದ್ದೇಶ ರೀ, ಅವರು ಸ್ವಲ್ಪ ತಿಳ್ಕೊಬೇಕ್ರಿ ಇದ್ರ ಬಗ್ಗೆ, ಸ್ಟಾಪ್ ಎಲ್ಲವ ಸ್ಟಾಪ್ ಮಾಡ್ಬೇಕು ಅಂದ್ಬಿಟ್ರೆ ಇನ್ನೊಂದು ಇಲ್ಲಿ ಏನು ಉದ್ದೇಶ ಇಲ್ರಿ. ವಿಡಿಯೋದಾಗ ನಂದು ಏನಾರು ತಪ್ಪಿತ್ತಂದ್ರೆ, ಏನಾರು ತಪ್ಪು ಮಾತಾಡಿನಿ ಅಂದ್ರೆ, ಏನಾರು ತಪ್ಪು ಮಾಡೀನಿ ಅಂದ್ರೆ ಸ್ವಲ್ಪ ಕಮೆಂಟ್ ಮೂಲಕ ನನಗೆ ಒಂದು ಸ್ವಲ್ಪ ಹೇಳಿದ್ರೆ ನಾನು ಸ್ವಲ್ಪ ತಿದ್ಕೋಕ ಹೆಲ್ಪ್ ಆಗತ್ತೆ. ಕಮೆಂಟ್ ಬಾಕ್ಸ್ ನಿಮ್ಮ ಸಂಬಂಧ ಐತ್ರಿ, ನೀವು ಏನು ಹೇಳಿದ್ರು ಅದನ್ನ ಅಕ್ಸೆಪ್ಟ್ ಮಾಡ್ಕೋತೀನಿ ರೀ. ವಿಡಿಯೋ ಅಂದರೆ ಕೊನೆ ತನಕ ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು.